ನಮಸ್ಕಾರ ವೀಕ್ಷಕರೇ, ನಮ್ಮ ಒಂದು ಕಾರ್ಯಕ್ರಮಕ್ಕೆ ತಮಗೆ ಆತ್ಮೀಯವಾದ ಸ್ವಾಗತ. ಮನುಷ್ಯ ಏನಾದರೂ ಒಂದು ಸಾಧನೆ ಮಾಡಬೇಕು, ದೊಡ್ಡದಾಗಿರುವ ಸಾಧನೆ ಮಾಡಬೇಕು ಅಂತ ಹೇಳಿ ಬಯಸುತ್ತಾನೆ. ಆ ಸಾಧನೆ ಮಾಡಬೇಕಾದ್ರೆ ಅವನಿಗೆ ಮೊದಲಿಗೆ ಅಡ್ಡಿ ಬರೋದೇ ಅವನ ಸ್ವಭಾವ ಪರಿವರ್ತನೆ ಮಾಡಿದರೆ ಅವನು ಏನು ಬೇಕಾದರೂ ಸಾಧಿಸ್ಬೋದು. ಇವತ್ತಿನ ನಮ್ಮ ಚರ್ಚಾ ವಿಷಯ ಸ್ವಭಾವ ಪರಿವರ್ತನೆ. ನಮ್ಮ ಜೊತೆಗಿದ್ದಾರೆ ಭಾರತಿ ಅಕ್ಕನವರು. ಬನ್ನಿ ಹಾಗಿದ್ರೆ ಅವರನ್ನ ಸ್ವಾಗತಿಸೋಣ. ನಮಸ್ಕಾರ ಅಕ್ಕರೆ. ಓಂ ಶಾಂತಿ. ಅಕ್ಕರೆ, ಮೊಟ್ಟ ಮೊದಲನೇ ಪ್ರಶ್ನೆ ಏನಂತಂದರೆ, ಸ್ವಭಾವ ಅಂದರೆ ಏನು? ಇಂಗ್ಲೀಷ್ನಲ್ಲಿ ಮೋಸ್ಟ್ಲಿ ಪರ್ಸನಾಲಿಟಿ ಟ್ರೇಟ್ ಅಂತ ಹೇಳ್ಕೊಡ್ತಾರೆ. ಅದು ಹಂಗಂದ್ರೆ ಏನು ಸ್ವಲ್ಪ ಹೇಳ್ಕೊಟ್ರಿ. ಸೊ ಈಗ ಮಾನಸನ ಸ್ವಭಾವ ಅದು ಹುಟ್ಟಿನಿಂದ ಬಂದಿರುತ್ತೆ, ಪರಿಸರದಲ್ಲೂ ಸಹ ಅದು ಆ್ಯಡ್ ಆಗಿರುತ್ತೆ. ಈಗ ಒಬ್ಬೊಬ್ರದ್ದು ಸ್ವಭಾವ ಒಂದೊಂದು ರೀತಿ, ಎಲ್ಲರ ಸ್ವಭಾವ ಒಂದೇ ರೀತಿಯಿಂದ ಇಲ್ಲ. ಯಾಕೆ ಅಂದ್ರೆ ಎಲ್ಲರ ಸಂಸ್ಕಾರಗಳು ಒಂದೇ ರೀತಿಯಿಂದ ಇಲ್ಲ. ಸಂಸ್ಕಾರಗಳು ಹೇಗಿದೆ ಹಾಗೆ ನಮ್ಮ ಸ್ವಭಾವಗಳು ಬರ್ತಾ ಹೋಗ್ತವೆ. ಈ ಸ್ವಭಾವ ಇದೆಯಲ್ಲ, ಮನೆ ಪರಿಸರದಿಂದನೂ ಬರುತ್ತೆ. ಈಗ ಮನೆಯಲ್ಲಿ ತುಂಬಾ ಮನೆಯಲ್ಲಿರೋರೆಲ್ಲರೂ ಏರು ಧ್ವನಿಯಲ್ಲಿ ಮಾತಾಡೋರಿದ್ರೆ ಈಗ ಆ ಮಗು ಏನ್ ಕಲಿಯುತ್ತೆ? ಏರು ಧ್ವನಿಯಲ್ಲಿನೇ ಕಲಿಯುತ್ತೆ ಅಲ್ವಾ? ನಿಜ. ಈಗ ಮಗು ತುಂಬಾ ಚೆನ್ನಾಗಿ ಮಾತಾಡುತ್ತೆ. ಮಾನಸ, ನೀನು ಅವರನ್ನ ಮೂಕ್ರು ಅಂದ್ರೆ ಮಾತಾಡಕ್ ಬರೋದೇ ಇಲ್ಲ, ಆ ಒಂದು ಶಾಲೆಯಲ್ಲಿ ಕಳಿಸ್ಬಿಡು. ಆ ಮಗು ಮಾತಾಡೋದನ್ನೇ ಮರ್ತೋಗ್ಬಿಡುತ್ತೆ. ಯಾಕೆಂದ್ರೆ ಅಲ್ಲಿ ಪರಿಸರ ಏನಿದೆ ಹೇಳು? ಯಾರು ಮಾತಾಡೋರೇ ಇಲ್ಲ, ಅದಕ್ಕೆ ಮಾತೇ ಬರೋದಿಲ್ಲ. ಅದಕ್ಕೆ ಅದೇ ತರ ಕಲಿತಾ ಹೋಗುತ್ತದೆ. ಅಂದ್ರೆ ಈ ಸ್ವಭಾವ ಅನ್ನೋದು ಹೇಗ್ ಬರ್ತದೆ ಅನ್ನೋದನ್ನ ನಾನು ನಿನ್ಗೆ ಹೇಳ್ತೀನಿ. ನಿಜ. ಈಗ ನಾನು ಶಾಲೆಗೆ ಹೋಗುವಾಗ ನಮಗೊಬ್ರು ಟೀಚರ್ ಇದ್ರು. ಆ ಟೀಚರ್ ಸ್ವಭಾವ ಏನಿತ್ತು ಅಂದ್ರೆ ಬಾರಿ ಬಾರಿ ಕಣ್ಣನ್ನ ಹಿಂಗ್ ಪಿಳಿಸೋದು. ಪಾಠ ಮಾಡುವಾಗ ಅವರು ಹಿಂಗೆ ಹೀಗೆ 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 ಮಾಡೋರು. ಕೆಲವು ಹುಡುಗರು ಅದನ್ನೇ ನೋಡಿ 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 ಮಕ್ಕಳು ಅದನ್ನೇ ಕಲ್ತ್ಬಿಟ್ಟಿದ್ರು, ಇಮಿಟೇಟ್ ಮಾಡ್ತಾ ಇದ್ರು. ಎಸ್, ಆದ್ರೆ ಅವರಿಗೆ ಅದು ಸ್ವಭಾವ ಆಗಕ್ ಶುರುವಾಗ್ಬಿಡ್ತು, ಸ್ವಾಭಾವಿಕ. ಮನೆಯಲ್ಲಿ ಹೋದಾಗ್ಲೂ ಸಹ ಆ ಮಕ್ಕಳು ಕಣ್ಣನ್ನ ಪಿಳಿಸೋದು, ಹೀಗೆ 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 ಮಾಡೋದು. ತಂದೆ ತಾಯಿಗಳಿಗೆ ತುಂಬಾ ಸಮಸ್ಯೆ ಆಯ್ತು. ಯಾಕೆ ಈ ಮಕ್ಕಳು ಈ ತರ ಯಾಕೆ ಮಾಡ್ತಾರೆ? ಶಾಲೆಗೆ ಬಂದು ನೋಡಿದಾಗ ಅಂದ್ರೆ 1ನೇ ತರಗತಿ ಟೀಚರ್ ಅವರು, ಇದು 1ನೇ ತರಗತಿಯ ಮಕ್ಕಳು ಇವರು. ಯಾಕೆ ಈ ತರ ಅಂತ ನೋಡಿದಾಗ ಆ ಟೀಚರ್ ಬಾರಿ ಬಾರಿ ಅವರಿಗೆ ಅದು ಹ್ಯಾಬಿಟ್, ಹೀಗೆ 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 ಮಾಡೋದು. ಆ ಮಕ್ಕಳು ಅದನ್ನ ನೋಡಿ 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 ಅದೇ ತರ ಮಾಡಕ್ ಶುರುವಾಯ್ತು. ಆಮೇಲೆ ರಿಪೋರ್ಟ್ ಹೋದ್ಮೇಲೆ ಆ ಟೀಚರನ್ನ ತೆಗೆದು ಹಾಕ್ತಾರೆ, ಕಟ್ ಮಾಡಿ ಆ ಟೀಚರನ್ನ ತೆಗೆದು ಹಾಕಿದ್ರು. ನಂತರ ಆ ಮಕ್ಕಳಿಗೆ ಮನೆಯಲ್ಲಿ ತಂದೆ ತಾಯಿ ಬಾರಿ ಬಾರಿ ಆ ತರ ಕಣ್ಣು ರೆಪ್ಪೆಗಳನ್ನ ಬಡಿಬೇಡ, ನೀನು ನಿನ್ನ ಕಣ್ಣು ಚೆನ್ನಾಗಿದೆ ನೋಡು, ನಿಮ್ಮ ಟೀಚರನ್ನ ನೋಡು, ಈಗ ಬಡಿಯೋದಿಲ್ಲ ಅವರು. ನಂತರ ಅವರು ಅಭ್ಯಾಸ ಅದು ದೂರ ಆಗ್ತಾ ಹೋಯ್ತು. ಅಂದ್ರೆ ಇದು ಸ್ವಭಾವ ಹೇಗೆ ಬರುತ್ತೆ ಅಂತಂದ್ರೆ, ಒಂದು ನೀವು ಹೇಳಿದ್ರಿ ಹುಟ್ಟಿದಾಗಿಂದ ಬರುತ್ತೆ. ಇನ್ನೊಂದು ನಮ್ಮ ಮನೆಯಲ್ಲಿ ಹಾಗಿದ್ರೆ, ನಮ್ಮ ಪ್ಯಾರೆಂಟ್ಸ್, ನಮ್ಮ ಪೋಷಕರು ಹಾಗಿದ್ರೆ ಅದರಿಂದ ನಾವು ಕಲ್ತ್ಕೊಳ್ತೀವಿ ಅಂತ ಹೇಳಿ. ಆಮೇಲೆ ಇನ್ನೊಂದು ನಮ್ಮ ಟೀಚರ್ಸ್ ಆಗಲಿ, ನಮ್ಮ ಫ್ರೆಂಡ್ಸ್ ಆಗಲಿ, ಅವರಿಂದ ನಾವು ಇಮಿಟೇಷನ್ ಮಾಡ್ತೀವಿ ಅಂತ ಹೇಳಿ. ಮತ್ತೇನಾದ್ರೂ ಫ್ಯಾಕ್ಟರ್ಸ್ ಇದಾವ ಸ್ವಭಾವ? ಮತ್ತೆ ನೋಡು, ಈಗ ಸಣ್ಣ ಮಕ್ಕಳು ಈಗ ಅವರು ತಮ್ಮ ಫ್ರೆಂಡ್ಸ್ ಜೊತೆಗೆ ಆಟ ಆಡ್ತಾರೆ. ಶಾಲೆಯಲ್ಲಿ ಬೇರೆ ಫ್ರೆಂಡ್ಸ್ ಇರ್ತಾರೆ, ಮನೆಯಲ್ಲಿ ಬಂದಾಗ ಅಕ್ಕಪಕ್ಕದ ಜನ ಇರ್ತಾರೆ. ಅವರಿಗೆ ಸ್ವಲ್ಪ ಮಾತನಾಡೋ ಕಲೆ ಇರ್ಲಿಲ್ಲ ಅಂತ ತಿಳ್ಕೊ, ಅಥವಾ ಕೆಟ್ಟ ಮಾತುಗಳನ್ನ ಆಡ್ತಿರ್ತಾರೆ ಹೊರಗಡೆ ಎಲ್ಲ. ಸಣ್ಣ ಮಕ್ಕಳು ಗೊತ್ತಿರೋದಿಲ್ಲ, ಆ ಮಗು ಅದನ್ನೇ ನೋಡಿ ಕಲಿತದೆ. ಮನೆಯಲ್ಲಿರೋರು ನಾವ್ ಯಾರು ಈ ತರ ಕೆಟ್ಟ ಪದಗಳನ್ನು ಉಪಯೋಗ ಮಾಡೋದಿಲ್ಲ, ಈ ಮಗು ಯಾಕೆ ಈ ತರ ಮಾತಾಡುತ್ತೆ? ಯಾಕಂದ್ರೆ ಅಲ್ಲಿ ಸಹಪಾಠಿಗಳು, ಮನೆಯಲ್ಲಿ ಬಂದು ಆಟ ಆಡೋ ಸಹಪಾಠಿಗಳು ಬೇರೆ, ಶಾಲೆಯಲ್ಲಿ ಓದುವಂತಹ ಸಹಪಾಠಿಗಳು ಬೇರೆ. ಮಕ್ಕಳು ಕಲಿಯುವಂಥದ್ದು ಯಾರ ಜೊತೆಗೆ ಹೇಗೆ ಇರ್ತಾರೆ ಅದನ್ನೇ ಕಲಿಯುತ್ತಾ ಹೋಗ್ತಾರೆ. ನಂಗೆ ಇನ್ನೊಂದು ಪ್ರಶ್ನೆ ಬರ್ತಾ ಇತ್ತು. ನೀವು ಸ್ವಭಾವ ಅಂದ ತಕ್ಷಣನೇ ಈಗ ಸೆಟ್ ಮಾಡೋದು ನನ್ನ ಸ್ವಾಭಾವಿಕ ಗುಣ ಅಂತ ಹೇಳ್ತಾರೆ. ಈಗ ನನ್ನ ಫ್ರೆಂಡ್ ಒಬ್ರು ಇದ್ರು, ಅವರು ತುಂಬ ಸೆಟ್ ಮಾಡ್ತಾ ಇದ್ರು.
ನಾವು ಹೇಳಿದಾಗ ತುಂಬ ಸಿಟ್ಟು ಮಾಡಬೇಡ, ಚಿಕ್ಕ ಚಿಕ್ಕ ವಿಷಯಗೆಲ್ಲ ತುಂಬ ಸಿಟ್ಟು ಮಾಡಬೇಡ, ನನ್ನ ಸ್ವಭಾವದಲ್ಲೇ ಬಂದಿದೆಯೋ ಅದು ಅಂತ ಹೇಳೋರು. ಸೊ ಈ ಥರ ಸ್ವಭಾವಗಳನ್ನು ಪರಿವರ್ತನೆ ಮಾಡಲು ಸಾಧ್ಯವೇ ಅಂತ ಹೇಳಿ. ಈಗ ಇದೆಲ್ಲ ಸರ್ವೇ ಸಾಮಾನ್ಯ ಆಗ್ಬಿಟ್ಟಿದೆ. ಮನುಷ್ಯ ಅದನ್ನ ಸ್ವೀಕಾರ ಮಾಡ್ಕೊಂಡ್ಬಿಟ್ಟಿದ್ದಾನೆ. ಸಿಟ್ಟು ಮಾಡೋದು ಅದೇ ಒಂದು ಜೀವನ, ಸಹಜ. ಅದು ಮನುಷ್ಯರು ಹುಟ್ಟಿದೀವಿ ಅಂದ್ಮೇಲೆ ಸಿಟ್ಟು ಬರ್ತಾ ಇರುತ್ತೆ ಅಂತ ಸ್ವೀಕಾರನೇ ನೀವು ಮಾಡ್ಕೊಂಡಾಗ ಅದನ್ನ ತೆಗೆದು ಹಾಕೋದು ಹೇಗೆ? ಮೊದಲು ಅದು ನನ್ನ ಸ್ವಭಾವ ಅಲ್ಲ, ಸಿಟ್ಟು ಮಾಡೋದು ನನ್ನ ಸ್ವಭಾವ ಅಲ್ಲ, ಅದನ್ನ ಮೊದಲು ನಾವು ನಮ್ಮ ಮನಸ್ಸಿನಲ್ಲಿ ತಗೋಬೇಕು. ನಾನ್ ಸಿಟ್ಟು ಮಾಡೋಳ ಅಲ್ಲ, ನಾನು ಶಾಂತ ಸ್ವಭಾವದ ಹುಡುಗಿ, ನಾನು ಯಾಕೆ ಸಿಟ್ಟು ಮಾಡಬೇಕು? ಯಾವಾಗ ಇವುಗಳನ್ನ ನಾವು ಮಾಡೋದು ತಪ್ಪು ಅನ್ನೋದು ನಮಗೆ ಗೊತ್ತಾಗುತ್ತೆ, ಆಗ ನಾವು ಸಣ್ಣ ಸಣ್ಣದಕ್ಕೆ ಸಿಟ್ಟು ಮಾಡ್ಕೊಳೋದನ್ನ ಪರಿವರ್ತನೆ ಮಾಡೋಕೆ ಸಾಧ್ಯವಾಗುತ್ತೆ. ನಾವು ಇನ್ನೊಂದು ಪ್ರಸಂಗ ತಗೊಂಡ್ರೆ, ಒಬ್ಬರು ಫ್ರೆಂಡು ಇನ್ನೊಬ್ರು ಫ್ರೆಂಡಿಗೆ ಫೋನ್ ಮಾಡ್ತಾರೆ. ಅವರು 1 ಸತಿ ಮಾಡ್ತಾರೆ ಫೋನ್, 2 ಸತಿ ಮಾಡ್ತಾರೆ, 3 ಸತಿ ಮಾಡ್ತಾರೆ. ಫೋನ್ ಆ ಕಡೆಯಿಂದ ರಿಸೀವ್ ಮಾಡೋದೇನೆಲ್ಲ ಕಂಟಿನ್ಯೂ ಆಗಿ ಫೋನ್ ಮಾಡೋಕ್ಕೆ ಶುರು ಮಾಡ್ತಾರೆ. ಅಷ್ಟಾದರೂ ಆ ಕಡೆಯಿಂದ ಅವರು ಮೋಸ್ಟ್ಲಿ ಏನೋ ಬ್ಯುಸಿ ಇರ್ಬೋದು, ಅವ್ರದ್ದೇನೋ ಬೇರೆ ಏನಾದರೂ ರೀಸನ್ ಇರ್ಬೋದು, ಅವ್ರು ಫೋನ್ ಎತ್ತಾನೇ ಇಲ್ಲ ಆ ಕಡೆ ಪರ್ಸನ್. ಇವರು ತುಂಬ ಇರಿಟೇಟ್ ಆಗ್ತಾ ಇದ್ದಾರೆ. ಇಷ್ಟು ಇರಿಟೇಷನ್ ಆಗ್ತಾ ಇದೆ ಇವರಿಗೆ, ನನ್ನ ಫೋನ್ ಎತ್ತಿಲ್ಲ, ಒಂದು ಈಗೋ, ಅಹಂ, ನನ್ನ ಫೋನ್ ಯಾಕೆ ಎತ್ತಿಲ್ಲ ಅಂಥೇಳಿ. ಈ ಥರ ಸ್ವಭಾವಗಳು ಚೇಂಜ್ ಮಾಡ್ಬೋದಾ? ಇದು ತುಂಬ ಈಗಿನ ವಿದ್ಯಾರ್ಥಿಗಳಲ್ಲಿ ತುಂಬ ಇದೆ. ಇವರು ಫೋನ್ ಮಾಡಿದ ತಕ್ಷಣ ಅವ್ರು ಎತ್ಬಿಡ್ಬೇಕು. ಎತ್ತಲಿಲ್ಲ ಅಂತಂದ್ರೆ ನನ್ನನ್ನ ಇವರು ದ್ವೇಷ ಮಾಡ್ತಿದ್ದಾರೆ, ಡಿಸ್ರೆಸ್ಪೆಕ್ಟ್ ಅಂತ ತಗೊಳ್ತಾರೆ ಅವ್ರು. ನನ್ಗೆ ವ್ಯಾಲ್ಯೂ ಕೊಡ್ತಾ ಇಲ್ಲ, ನಂಗೆ ಇಂಪಾರ್ಟೆನ್ಸ್ ಕೊಡ್ತಾ ಇಲ್ಲ ಅಂತ ಹೇಳಿ ಆ ಭಾವನೆಗಳು ಇವರಲ್ಲಿ ಮೂಡ್ತಾ ಹೋಗುತ್ತೆ. ಆದ್ರೆ ಅಂತಹ ಮಕ್ಕಳು ತುಂಬಾ ವ್ಯಾಕುಲರಾಗ್ತಿದ್ದಾರೆ ಅಂತ ಅರ್ಥ. ಆ ಮಕ್ಕಳಿಗೆ ಈಗ ಟ್ರೀಟ್ಮೆಂಟ್ ಶುರು ಮಾಡ್ಬೇಕು. ಅದು ಒಂಥರ ಮಾನಸಿಕವಾದಂತ ವೇದನೆ ಅವರಲ್ಲಿ. ಮಕ್ಕಳಲ್ಲಷ್ಟೇ ಅಲ್ಲ, ನಾನು ದೊಡ್ಡವರಲ್ಲೂ ನೋಡ್ತಾ ಇದ್ದೀನಿ. ದೊಡ್ಡವರಲ್ಲೂ ಶುರು ಆಗುತ್ತೆ. ನಾವೊಂದು ಗರ್ಲ್ ಫ್ರೆಂಡ್ ಬಾಯ್ ಫ್ರೆಂಡ್ ಹೇಳೋಕೆ ಪದಾನೇ ಚೆನ್ನಾಗಿರಲ್ಲ, ಆದ್ರೆ ಗರ್ಲ್ ಫ್ರೆಂಡ್ ಬಾಯ್ ಫ್ರೆಂಡ್ ಅಂತ ತಗೊಂಡಾಗ ಈಗಂತೂ ಸರ್ವೇ ಸಾಮಾನ್ಯ. ಅವ್ರು ಒಂದು ಫೋನ್ ಎತ್ತಿಲ್ಲ ಅಂದ್ರೆ ಇವ್ನು ನನಗೆ ವ್ಯಾಲ್ಯೂನ ಕೊಡ್ತಾ ಇಲ್ಲ, ಇವನ ಜೊತೆ ಇರೋದೇ ಬೇಡ ನಾನು, ಒಂದು ಸಣ್ಣ ಫೋನ್ ಎತ್ತಿಲ್ಲ ಅಂದ್ರೆ ಆ ಡಿಸಿಷನ್ ತಗೊಂಡ್ಬಿಡ್ತಾರೆ ಅವರು. ಸೊ ಅವರಿಗೆ ಬದುಕುವಂತಹ ಕಲೆನೇ ಗೊತ್ತಿಲ್ಲ. ಈಗ ಇನ್ನೊಬ್ರು ಅವರಿಗೆ ಫೋನ್ ಮಾಡಿದಾಗ ಈಗ ಅವ್ರ ಕೈಯಲ್ಲಿ ಫೋನೇ ಇಲ್ಲ, ಅದು ಆಲ್ರೆಡಿ ಕಾರ್ನಲ್ಲಿ ಬಿಟ್ಟು ಅವ್ರು ಶಾಪಿಂಗಿಗೆ ಹೋಗ್ಬಿಟ್ಟಿರ್ತಾರೆ. ನಂತರ ಬಂದು ನೋಡ್ಕೊಂತಾರೆ, ಅಯ್ಯೋ ಇಷ್ಟೊಂದು ಫೋನ್ ಇದೆಯಲ್ಲ ಅಂತ. ಹಾಗೆ ಅವ್ರದ್ದು ಆ ಪರಿಸ್ಥಿತಿ ಆಗಿರ್ಬೋದಲ್ಲ. ನಿಜ. ನಾವು ಫೋನ್ ಮಾಡಿದಾಗ ಅವ್ರು ರಿಸೀವ್ ಮಾಡ್ಲಿಲ್ಲ ಅಂದ್ರೆ ಯಾವುದೋ ಒಂದು ಕಷ್ಟದ ಪರಿಸ್ಥಿತಿಯಲ್ಲಿ ಇರ್ಬೋದಲ್ಲ ಅವ್ರು. ಅದನ್ನ ನಾವು ಆ ಸಮಯದಲ್ಲಿ ವಿಚಾರ ಮಾಡ್ಕೋಬೇಕು. ಈ ತರ ವಿಚಾರ ಮಾಡುವಂತಹ ಮನುಷ್ಯರ ಸಂಖ್ಯೆ ತುಂಬಾ ಕಡಿಮೆ ಆಗಿದೆ. ಕಾರಣ ಏನು ಅಂದ್ರೆ ಮನುಷ್ಯ ಇಂದು ಬರೀ ಸ್ವಾರ್ಥಿಯಾಗಿ ಒತ್ತಡದಲ್ಲಿ ಬದುಕ್ತಾ ಇದ್ದಾರೆ. ಮೊದಲು ಈ ಒತ್ತಡ, ಈ ಸ್ವಾರ್ಥ ಬಿಡ್ಬೇಕು. ಬೇರೆಯವ್ರ ಬಗ್ಗೆನೂ ನಾವು ವಿಚಾರ ಮಾಡ್ಬೇಕು. ಆಗ ನಮಗೆ ಆ ಪರಿಸ್ಥಿತಿಗಳಿಗೆ ಹೊಂದಾಣಿಕೆ ಮಾಡ್ಕೊಂಡು ಹೋಗಕ್ ಸಾಧ್ಯವಾಗುತ್ತೆ. ಈಗ ನೋಡಿ, ಅವರಂತೂ ಫೋನ್ ರಿಸೀವ್ ಮಾಡ್ಲಿಲ್ಲ, ಸರಿ, ಇವರು ಫೋನ್ ಮಾಡ್ತಾನೆ ಇದ್ದಾರೆ. ಕೆಲವರು 100 ಮಾಡ್ತಾರೆ, 100. ಆಮೇಲೆ ತುಂಬಾ ವ್ಯಾಕುಲರಾಗ್ತಾರೆ. ಅದರಿಂದ ನಷ್ಟ ಆಗ್ತಿರೋದು ಅವರಿಗಲ್ಲ. ಫೋನು ಯಾರಿಗ್ ಮಾಡಿದ್ದಾರೆ ಅವರಿಗೇನಲ್ಲ ನಷ್ಟ, ಮಾಡಿದವರಿಗೆ ನಷ್ಟ. ಯಾಕೆ ನಾನು ಇಷ್ಟೊಂದು ಅವ್ರ ಸಲುವಾಗಿ ಇಷ್ಟೊಂದು ನೋವನ್ನ ಪಡಬೇಕು? ಏನ್ ಅವಶ್ಯಕತೆ ಇದೆ? ನನ್ ಬದುಕು ನನಗೆ ಪ್ರಿಯ, ನಾನ್ ನನ್ಗೋಸ್ಕರ ಬದುಕ್ಬೇಕು, ನಾನ್ ಚೆನ್ನಾಗಿರ್ಬೇಕು. ಯಾವಾಗ ಮನುಷ್ಯನಿಗಿದು ಬರ್ತಾ ಹೋಗ್ತದೆ, ಆಗ ತನ್ನ ಬದುಕನ್ನ ಸುಂದರ ಮಾಡಕ್ ಸಾಧ್ಯವಾಗುತ್ತೆ. ಆದ್ರೆ ಅದರ ಅರಿವು ಅವ್ರಿಗಿರಲ್ಲ. ಇವರು ನನ್ನನ್ನು ಪ್ರೀತಿ ಮಾಡೋರು, ತಮ್ಮ ಸಂಪೂರ್ಣವಾದ ಕಂಟ್ರೋಲ್ ಅವ್ರಿಗೆ ಕೊಟ್ಟು ಬಿಟ್ಟಿರ್ತಾರೆ. ಇವ್ರು ಫೋನ್ ಎತ್ತಿದ್ರೆ ಮಾತ್ರ ನಂಗೆ ಪ್ರೀತಿ ಸಿಗೋದು, ಇವ್ರು ಮಾತಾಡಿದ್ರೆ ಮಾತ್ರ ನಂಗೆ ಸುಖ ಸಿಗೋದು, ಇವ್ರು ಮಾತಾಡಿದ್ರೆ ಮಾತ್ರ ನಾನು ಚೆನ್ನಾಗಿರ್ತೀನಿ ಅನ್ನೋ ಸಂಕಲ್ಪಗಳು ಅವರಲ್ಲಿ. ಅವರು ಎಷ್ಟು ಡಿಪೆಂಡೆಂಟ್ ಆಗಿಬಿಟ್ಟಿರ್ತಾರೆ. ಅದು ಇವೆಲ್ಲ ನೀವು ಹೇಳಿದ್ರಲ್ಲ ಒಳ್ಳೆ ಮಾತುಗಳು, ಅವು ವಿಚಾರ ಮಾಡೋ ಶಕ್ತಿನೇ ಇರಲ್ಲ ಅವ್ರ ಹತ್ರ. ಇದನ್ನೇ ನನ್ನ ಸ್ವಭಾವ ಅಂತ ಹೇಳ್ತಿರೋದು.
ಇದನ್ನೇನ್ ಮಾಡ್ಬಿಟ್ರು ಅವ್ರಂತಂದ್ರೆ ತಮ್ಮ ಸ್ವಭಾವ ಮಾಡ್ಕೊಂಡ್ಬಿಟ್ರು. ಈ ಸ್ವಭಾವದಿಂದ ಅವ್ರಿಗೆ ಹೊರಗ್ ಬರೋದಕ್ಕೆ ಕಷ್ಟ ಆಗ್ತಾ ಇದೆ. ಮೊದ್ಲೆಲ್ಲ ಚೆನ್ನಾಗಿ ಎತ್ತಿದ್ರು, ಚೆನ್ನಾಗಿ ಮಾತಾಡಿದ್ರು. ಅದನ್ನೇ ಎಲ್ಲರೂ ನಂದು ಚೆನ್ನಾಗಿ ಮಾತಾಡ್ಬೇಕು, ನನ್ ಜೊತೆಗೆ ಹೀಗೆ ಇರ್ಬೇಕು, ನನ್ ಜೊತೆಗೆ ಈ ತರ ಅವ್ರ ಸ್ವಭಾವನ್ನ ಕ್ರಿಯೇಟ್ ಮಾಡ್ತಾ ಹೋಗ್ಬಿಟ್ರು. ಇದ್ ನೋಡು, ಸ್ವಭಾವ ತೆಗೆದು ಹಾಕೋದಿದೆಯಲ್ಲ ಸ್ವಲ್ಪ ಕಷ್ಟದ ಕೆಲಸ. ಅದಕ್ಕೆ ಸ್ವಭಾವ ಮಾಡ್ಕೊಂತೀವಿ, ಒಳ್ಳೇದನ್ನ ಮಾಡ್ಕೊಳ್ಳೋಣ. ಯಾವಾಗ ಒಳ್ಳೇದು ಸ್ವಭಾವ ಆಗ್ತಾ ಹೋಗ್ತದೆ, ನಮ್ಮ ಜೀವನ ಸುಂದರ ಆಗ್ತದೆ. ಈಗ ಒಬ್ಬ ಮಿಲಿಟರಿ ಮ್ಯಾನ್, ಸೊ ಆತಂದು ರಿಟೈರ್ಡ್ ಆಗೋಯ್ತು. ರಿಟೈರ್ಡ್ ಆದ್ಮೇಲೆ ಒಂದ್ ಟ್ರೈನಿಂದ ಇನ್ನೊಂದ್ ಟ್ರೈನಿಗೆ ಹೋಗ್ತಾ ಇರುವಾಗ ತನ್ನ ಲಗೇಜ್ ತಾನೇ ಹೊತ್ಕೊಂಡು ಹೋಗ್ತಾರೆ. ಅವ್ರ ಮಿಲಿಟರಿ ಅವರೆಲ್ಲ ಅದೇ ತರ ತಲೆ ಮೇಲೊಂದು ಹೊತ್ಕೊಂತಾರೆ, ಕೈಯಲ್ಲೊಂದು ಹಿಡ್ಕೊಂತಾರೆ. ಅವ್ರಿಗೆ ಅದು ಅಭ್ಯಾಸ. ಅವ್ರಿಗೆ ಅವನ್ ತಲೆ ಮೇಲೊಂದು ಹೊತ್ಕೊಂಡು ಕೈಯಲ್ಲೊಂದು ಹಿಡ್ಕೊಂಡು ಹೋಗ್ತಾ ಇದ್ದ. ಅಟೆನ್ಷನ್ ಅಂತ ಒಬ್ರು ಹೇಳ್ಬಿಟ್ರು. ತಕ್ಷಣ ಎಲ್ಲವನ್ನ ಲಗೇಜ್ನೆಲ್ಲ ಕೆಳಗಡೆ ಹಾಕಿ ಅಟೆನ್ಷನ್ ಅಲ್ಲಿ ನಿಂತ್ಕೊಂಡ್ಬಿಟ್ಟ. ಯಾಕ್ರಿ ನೀವು ಈ ತರ ನಿಂತ್ಕೊಂಡ್ರಿ ಅಂತ ಕೇಳಿದ್ರು. ಅಯ್ಯೋ, ಅಟೆನ್ಷನ್ ಅಂದ್ರಲ್ವಾ ಅಂತ. ನೀವು ರಿಟೈರ್ಡ್ ಆಗಿದ್ದೀರಿ ಸ್ವಾಮಿ ಈಗ ಅಂತಂದ್ರು. ನನ್ನ ಸ್ವಭಾವನೆ ಹಾಗಾಗೋಗ್ಬಿಟ್ಟಿದೆ. ಅವನಿಗೆ ಬಾರಿ ಬಾರಿ ತನ್ನ ಜೀವನದಲ್ಲಿ ಆ ಅಟೆನ್ಷನ್ ಎಂಬ ಪದ ಬಂದ ತಕ್ಷಣ ಹೇಗೆ ಅಟೆನ್ಷನ್ ಆಗಿ ನಿಂದಿರ್ತಾರಲ್ವಾ, ಆ ಸ್ವಭಾವಗಳು ಅಷ್ಟು ಈಸಿಯಾಗಿ ಹೋಗೋದಿಲ್ಲ ಅಂತ ನಾನು ನಿನ್ಗೆ ಉದಾಹರಣೆ ಕೊಟ್ಟೆ. ಅದೇ ಇದು ಒಂದು ಒಳ್ಳೆ ಸ್ವಭಾವ ಆಕ್ಚುಲಿ. ಸೊ ಈ ತರ ಒಳ್ಳೆ ಸ್ವಭಾವಗಳನ್ನ ಅಂದ್ರೆ ಡಿಸಿಪ್ಲಿನ್ ಅಲ್ವಾ. ಸೊ ಒಳ್ಳೆ ಸ್ವಭಾವಗಳನ್ನ ನಾವು ಒಂದು ಬೆಳೆಸ್ಕೋಬೇಕು, ಇನ್ಕಲ್ಕೇಟ್ ಮಾಡ್ಕೋಬೇಕು ಅಂತ ತಾವು ಹೇಳ್ತಾ ಇದ್ದೀರಿ. ಈಗ ಕೆಟ್ಟ ಸ್ವಭಾವಗಳಿದ್ದಾಗ ಅದೇ ನಮ್ದು ಹರಡ್ತಾನೆ ಹೋಗ್ತೀವಿ ನಾವು. ಈಗ ನಿಂಗೆ ಒಳ್ಳೆ ಸ್ವಭಾವದ ಬಗ್ಗೆ ಹೇಳಿದೆ ನಾನು ನಿಂಗೆ. ಈಗ ಕೆಟ್ಟ ಸ್ವಭಾವಗಳು ಹೇಗೆ ಅನ್ನೋದನ್ನ, ಎರಡನೇ ಮಹಾಯುದ್ಧ ಆದಾಗ ಒಬ್ಬ ವ್ಯಕ್ತಿ ಇದ್ದ. ಅವಂದೇನಂತಂದ್ರೆ ಅಲ್ಲಿ ಮಾತು ಹೋಗಿ ಇಲ್ಲಿ ಹೇಳೋದು, ಇಲ್ಲಿ ಮಾತು ಹೋಗಿ ಅಲ್ಲಿ ಹೇಳೋದು. ಆ ದೇಶದ ಜನರಿಗೆ ತುಂಬಾನೇ ತೊಂದರೆ ಆಯ್ತು. ನಾವು ನೋಡಿದ್ರೆ ಯುದ್ಧ ಬೇಡ ಅಂತ, ಇವ್ ನೋಡಿದ್ರೆ ಅಲ್ಲಿ ಮಾತು ಹೋಗಿ ಇಲ್ಲಿ ಹೇಳ್ತಾನೆ, ಇಲ್ಲಿ ಮಾತು ಹೋಗಿ ಅಲ್ಲಿ ಹೇಳ್ತಾನೆ. ಇದು ಅಮೆರಿಕಾದಲ್ಲಿ ಪ್ರಸಂಗ ನಡೆದಿರುವಂಥದ್ದು. ಆ ವ್ಯಕ್ತಿಯನ್ನ ಹಿಡ್ಕೊಂತಾರೆ. ಸೊ ಪೊಲೀಸರು ಹಿಡ್ಕೊಂಡು ಏನ್ ಮಾಡ್ತಾರೆ, ನೋಡು ನೀನ್ ಅಲ್ಲಿ ವಿಚಾರ ಅಲ್ಲಿಗೆ ಹೋಗಿ ಹೇಳ್ತೀಯ, ಇಲ್ಲಿ ವಿಚಾರ ಇಲ್ಲಿಗೆ ಬಂದ್ ಹೇಳ್ತೀಯ, ಇದರಿಂದ ಏನಾಗ್ತಾ ಇದೆ, ದೇಶದಲ್ಲಿ ತುಂಬಾ ತೊಂದರೆ ಆಗ್ತಾ ಇದೆ. ಅದಕ್ಕೆ ನಿನ್ನನ್ನ ನಾವೀಗ ಗುಂಡು ಇಟ್ಟು ಶೂಟ್ ಮಾಡಿ ನಿನ್ನನ್ನು ಸಾಯಿಸ್ಬಿಡ್ತೀವಿ, ನಾಳೆ ನಿನ್ನನ್ನ ಶೂಟ್ ಮಾಡಿ ಸಾಯಿಸೋದು. ಅಯ್ಯೋ, ಇಷ್ಟೊಂದು ಕಷ್ಟನ? ಬರೀ ನಾನು ಆ ವಿಷಯ ಅಲ್ಲಿಗೆ ಹೋಗಿ ಇಲ್ಲಿಗೆ ಹೋಗಿ ಹೇಳಿದ್ದಕ್ಕೆ ನನ್ನನ್ನ ಸಾವೇ ತಗೊಂತಿದೆಯಲ್ಲಪ್ಪ. ಆಯ್ತು, ತುಂಬಾನೇ ಆತನಿಗೆ ಬೇಸರ ಆಗ್ತದೆ. ರಾತ್ರಿ ಎಲ್ಲ ವಿಚಾರ ಮಾಡ್ತಾನೆ, ಇನ್ ಮುಂದೆ ನಾನೇನ್ ಮಾಡ್ಬಾರ್ದು, ಅಲ್ಲಿದ್ ಹೋಗಿ ಇಲ್ಲಿ ಹೇಳ್ಬಾರ್ದು, ಇಲ್ಲಿಗೆ ಹೋಗಿ ಅಲ್ಲಿಗೆ ಹೇಳ್ಬಾರ್ದು. ಇಂಥ ಒಂದು ಸ್ಪೆಷಲ್ ಸೋಲ್ಗಳಿರ್ತವೆ. ಅವ್ರ ಕಂಡ ತಕ್ಷಣ ಎಲ್ಲರೂ ಏನ್ ವಿಷಯ, ಯಾಕಂದ್ರೆ ಅವ್ರ ವಿಷಯ ಹೇಳಕ್ಕಾಗಿನೇ ಇರ್ತಾರೆ. ಅವ್ರು ಅಲ್ಲಿ ವಿಷಯ ಏನಾಯ್ತು, ಇಲ್ಲಿ ವಿಷಯ ಏನಾಯ್ತು ಅಂತ ಆತರ ಸ್ಪೆಷಲ್ ಸೋಲ್ ಇದ್ದ ಹಾಗೆ. ಸೊ ಆತನಿಗೆ ಅದೇ ಕ್ಯೂರಿಯಾಸಿಟಿ, ಅದನ್ನ ಹೇಳ್ದಂಗೆಲ್ಲ ತುಂಬಾ ಚೆನ್ನಾಗಿರ್ತಾನೆ. ಈಗ ಅವನು ಸಿಗೆ ಬಿದ್ದ, ಅವನನ್ನ ನಾಳೆ ಏನ್ ಮಾಡ್ತಾರೆ, ಶೂಟ್ ಮಾಡಿ ಸಾಯಿಸ್ತಾರೆ. ರಾತ್ರಿ ಎಲ್ಲ ವಿಚಾರ ಮಾಡ್ದ, ಮುಂದಿನ ಜನ್ಮದಲ್ಲಾದ್ರೂ ನಾನು ಏನ್ ಮಾಡ್ಬಾರ್ದು, ಈ ತರ ಮಾಡ್ಬಾರ್ದು, ನೋಡು ಈ ತರ ಮಾಡೋದ್ರಿಂದ ನನ್ಗೆ ಇವತ್ತು ಪ್ರಾಣನೇ ಹೋಗ್ತಾ ಇದೆ ಇಲ್ಲ ಅಂತ. ಬೆಳಕರ್ತು ಅವನಿಗೆ ಹೊಟ್ಟೆ ತುಂಬಾ ಊಟ ಮಾಡಿಸಿದ್ರು. ನೋಡು ಈಗ ನಿನ್ನೆ ನಾವು ಶೂಟ್ ಮಾಡ್ತೀವಿ, ನಿನ್ನನ್ನು ಸಾಯಿಸ್ಬಿಡ್ತೀವಿ ಅಂತ. ಕೈ ಹಿಡ್ಕೊಂಡು ಎರಡು ಕೈಯನ್ನು ಹಿಂಗ್ ಹಿಡ್ಕೊಂಡು ಕುಂದಿರ್ತಾನೆ, ದೇವ್ರಲ್ಲಿ ಬೇಡ್ಕೊಂತಾನೆ, ದೇವ್ರೇ ನನ್ಗೆ ಪ್ರಾಣದಾನವನ್ನ ಮಾಡು ನೀನು ಅಂತ ಎಲ್ಲ ಕೇಳ್ತಾನೆ. ಇನ್ನ ನನಗೀಗ ಗುಂಡು ಬರುತ್ತೆ ಅಂತ ಎದುರುಗಡೆ ನಿಂತ್ಕೊಂಡಿರ್ತಾರಲ್ವಾ, ಒಂದ್ಸಾರೆ ಈ ತರ ಪಿಸ್ತೂಲಿಂದ ಮಾಡ್ತಾರೆ. ಆದ್ರೆ ಅದು ಬರೀ ಈ ಪಿಸ್ತೂಲ್ ಆನ್ ಆಗುತ್ತೆ, ಆದ್ರೆ ಗುಂಡು ಹೊರಗೆ ಬರೋದಿಲ್ಲ. ಮತ್ತೆ ಎರಡನೇ ಸರಿನೂ ಮಾಡ್ತಾರೆ, ಗುಂಡು ಹೊರಗೆ ಬರೋದಿಲ್ಲ. ಅವನು ಹೋ ದೇವ್ರೇ ನನ್ನನ್ನು ಉಳಿಸಿದೆ ಅಂತ. ಆಗ ಪೊಲೀಸರು ಹೇಳ್ತಾರೆ, ಗೊತ್ತಾಯ್ತಾ ಪ್ರಾಣದ ಬೆಲೆ ಏನು ಅಂತ, ನಿನ್ನನ್ನ ಸಾಯಿಸ್ಲಿಲ್ಲ ನಾವು ಬೇಕು ಅಂತ, ನಿನಗೆ ಭಯ ಹುಟ್ಟಿಸೋದಕ್ಕೆ ಈ ತರ ಮಾಡಿದ್ವಿ ನಾವು. ಇನ್ನೊಂದ್ಸರಿ ನೀನು ಈ ತರ ಮಾಡಿದೀಯಾ ಅಂದ್ರೆ ನಿಜವಾಗ್ಲೂ ಈ ಪಿಸ್ತೂಲ್ನಲ್ಲಿ ಬುಲೆಟ್ ಹಾಕಿ ನಿನ್ನೇನ್ ಮಾಡ್ಬಿಡ್ತೀವಿ, ಶೂಟ್ ಮಾಡ್ಬಿಡ್ತೀವಿ. ಗೊತ್ತಾಯ್ತಾ ನಿನಗೆ? ಇಲ್ಲ, ನನಗೆ ಪ್ರಾಣ ಭಯ ಗೊತ್ತಾಯ್ತು, ನನ್ನನ್ನ ಬಿಟ್ಬಿಡಿ ನೀವು ಅಂತ ಹೇಳಿತು. ಸರಿ ಈಗ ಹೋಗು, ಅಲ್ಲಿ ವಿಷಯ ಇಲ್ಲಿಗೆ ಹೇಳ್ಬೇಡ, ಇಲ್ಲಿ ವಿಷಯ ಅಲ್ಲಿಗೆ ಹೇಳ್ಬೇಡ. ಹೋದ.
ಇನ್ನೊಬ್ರು ಯಾರೋ ಸಿಕ್ಕರು, ಬಾರೋ ಕಣೋ, ಎಲ್ಲಿಗೆ ಹೋಗಿದ್ಯೋ, ನಾಪತ್ತೆ ಆಗಿದ್ದಲ್ಲೋ, ನಿನ್ನೆಯಿಂದ ಕಾಣಿಸ್ತಾ ಇಲ್ಲ, ನಿಂಗೊಂದು ವಿಷಯ ಗೊತ್ತಾ ಅಂತ ಹೇಳಿದ. ಏನು ವಿಷಯ? ಈ ಅಮೇರಿಕದವ್ರ ಹತ್ರ ಬರೀ ಪಿಸ್ತೂಲ್ ಇದೆ, ಬುಲೆಟ್ಟೇ ಇಲ್ಲ. ನನ್ನನ್ನು ಹಿಡ್ಕೊಂಡು ಹೋಗಿದ್ರು, ಬುಲೆಟ್ಟೇ ಬರ್ಲಿಲ್ಲ. ನೋಡಿ, ಇನ್ನ ಪರಕೀಯರಿಗೆ ಇದು ಗೊತ್ತಾಯ್ತು ಅಂದ್ರೆ ಯುದ್ಧ ಇನ್ನೂ ಏನಾಗುತ್ತೆ, ಜೋರಾಗುತ್ತೆ. ಅಂದ್ರೆ ಅವ್ರ ಸ್ವಭಾವಗಳೇನಿದಾವಲ್ಲ, ಅದು ಬೇಗ ಪರಿವರ್ತನೆ ಆಗಲ್ಲ, ಒಂದು ದಿನದಲ್ಲೇ ಆಗಲ್ಲ. ಸ್ವಭಾವ ಆಗಿರೋದು ಸಹ ನಮ್ಗೆ ನಿಧಾನವಾಗಿನೇ ಆಯ್ತು. ಸ್ವಭಾವಗಳ ಪರಿವರ್ತನೆ ಆಗ್ಬೇಕು ಅಂದ್ರೂ ನಿಧಾನವಾಗಿನೇ ಆಗ್ಬೇಕು. ಒಂದೇ ದಿನದಲ್ಲೇ ಅಳೆದು ಹೋಗಲ್ಲ, ನಿಧಾನವಾಗಿ ಅವನ್ನ ಅಳಿಸ್ತಾ ಹೋಗ್ಬೇಕಾಗುತ್ತೆ. ಏನೆಲ್ಲ ಪ್ರಾಕ್ಟೀಸ್ ಮಾಡಬೇಕು ಅಂತ ಹೇಳಿ ನೀವು ಅಂದರೆ ಯಾವುದ್ರ ಬಗ್ಗೆ ಗಮನ ಕೊಡಬೇಕು? ಈಗ ಒಂದು ಸ್ವಭಾವ, ನಾನು ಎಷ್ಟೊಂದು ಸ್ವಭಾವ ಇರುತ್ತೆ, ನಾನು ಚೇಂಜ್ ಮಾಡ್ಕೋಬೇಕಂತ ಅಂತೀನಿ. ಆದರೆ ಒಂದೊಂದು ಸ್ವಭಾವ ತಗೊಂಡು ನಾವು ಹೇಗೆ ಚೇಂಜ್ ಮಾಡ್ಕೋಬಹುದು, ಮಾಡ್ಕೊಳಕ್ ಸಾಧ್ಯನಾ ಅಂತನೂ. ಮಾನಸ, ಮೊದ್ಲೇನಪ್ಪಾ ಅಂದ್ರೆ ನಾನು ಈ ಸ್ವಭಾವನ ಚೇಂಜ್ ಮಾಡ್ಕೋಬೇಕು ಅಂತ ನಿನ್ ಮನಸ್ಸಿನಲ್ಲಿ ಬರ್ಬೇಕು. ಓಕೆ, ನಿನ್ ಮನಸ್ಸಿನಲ್ಲಿ ಬಂತು ಅಂದ್ರೆ ಮಾಡಬಹುದು. ನಿನ್ ಮನಸ್ಸಿನಲ್ಲೇ ಇಲ್ಲ, ಐ ಆಮ್ ಎ ರೈಟ್, ನೀನ್ ಹೇಳ್ತಿದಿ ಅಂದ ಮೇಲೆ ನಾನೇನು ಮಾಡಕ್ಕಾಗಲ್ಲ. ಈಗ ನೋಡು, ಸ್ವಭಾವ ಹೇಗಾಗುತ್ತೆ ಅನ್ನೋದನ್ನ ನಾನು ನಿನ್ಗೆ ಹೇಳ್ಕೊಡ್ತೀನಿ. ಓಕೆ, ನೀನು ನಿನ್ ಲೈಫ್ ನಲ್ಲಿ ಕಳ್ತನ ಮಾಡಿಲ್ಲ, ಓಕೆ, ಆದ್ರೆ ಈಗ ಇಲ್ಲೊಂದು ಹೂ ಇದೆ, ತುಂಬಾ ಚೆನ್ನಾಗಿದೆ, ನಿನಗೆ ತುಂಬಾ ಇಷ್ಟ ಆಯ್ತು. ಓಕೆ, ಆಗ ನಿನಗೆ ಆ ಹೂವನ್ನ ತಗೋಬೇಕು ಅಂತ ಅನಿಸ್ತಾ ಇದೆ. ಆದ್ರೆ ಒಳಗಡೆ ಏನಿದೆ, ನಿನ್ಗೆ ಭಯ ಇದೆ. ಯಾಕಂದ್ರೆ ನಾನು ಯಾವತ್ತು ತಗೊಂಡಿಲ್ಲ ಆ ತರ. ಕೇಳ್ದನೆ ತಗೋಬೇಕಲ್ಲ. ಈಗ ಅದು ಒಂಥರ ಕಳ್ತನೇನೆ ಅಲ್ವಾ? ಆದ್ರೆ ನಿನಗೆ ತುಂಬಾ ಇಷ್ಟ ಆಗಿದೆ, ಕೇಳಿದ್ರೆ ಅವ್ರು ಕೊಡುವುದಿಲ್ಲ. ಆದ್ರೆ ನಿನಗೆ ಅದನ್ನ ಬಿಟ್ಟಿರೋಕ್ ಮನಸ್ಸಿಲ್ಲ ನಿನ್ಗೆ. ಕೊನೆಗೂ ನೀನ್ ಏನ್ ಮಾಡ್ತೀಯ ಅಂದ್ರೆ, ಅಲ್ಲಿ ಇಲ್ಲಿ ನೋಡ್ತೀಯ, ಯಾರು ಇಲ್ಲ ಅಂದಾಗ ಆ ಹೂವನ್ನ ಏನ್ ಮಾಡ್ತೀಯ, ತಗೊಂಡು ಇಟ್ಕೊಂತೀಯ. ಆದ್ರೆ ಇಟ್ಕೊಳ್ಳುವಾಗ ನಿನ್ ಕೈ ಏನಾಗ್ತಿರ್ತದೆ, ನಡುಗ್ತಾ ಇರುತ್ತೆ. ಯಾರಾದ್ರೂ ನೋಡಿದ್ರ, ಮಾಡಿದ್ರ ಅಂತ ವೆನಿಟಿಯಲ್ಲಿ ಇಟ್ಕೊಂಡ್ಬಿಟ್ಟೆ. ಹೊರಗಡೆ ಹೋದಾಗ ಹೇಗಿದೀಯ ಮಾನಸ, ವೆನಿಟಿ ಕೊಡು ಅಂತಂದಾಗ ತುಂಬಾ ಭಯ ಬರುತ್ತೆ ನಿನಗೆ. ಅಯ್ಯೋ, ಇವ್ರೇನಾದ್ರೂ ನೋಡ್ಬಿಟ್ರಾ ನಾನ್ ವೆನಿಟಿಯಲ್ಲಿ ಇಟ್ಕೊಳೋದು ಅಂತ. ಆಗ ಇಲ್ಲ ಇಲ್ಲ ಇಲ್ಲ, ನನ್ ತುಂಬಾ ಅರ್ಜೆಂಟ್ ಇದೆ, ನಾನು ಹೋಗ್ಬೇಕು ಅಂತ ಹೋಗ್ಬಿಡ್ತೀಯ. ಮತ್ತೆ ಮರುದಿವಸ ಬರ್ತೀಯ, ಅದಕ್ಕಿಂತ ಸುಂದರವಾಗಿರುವಂತ ಇನ್ನೊಂದು ಹೂವು. ನಿನ್ಗೆ ಅನಿಸುತ್ತೆ, ನಿನ್ನೆಗಿಂತ ಏನಿದೆ ಇದು ಸುಂದರ ಇದೆ, ತುಂಬಾ ಸುಂದರ ಇದೆ. ಆಗ ನೀನು ಹಿಂದು ಮುಂದೆ ನೋಡ್ತೀಯ, ಬೇಗ ಅದನ್ನ ತಗೊಂಡು ಒಳಗಿಟ್ಕೊಂಡ್ಬಿಡ್ತೀಯ. ನಿನ್ನೆ ದಿವಸ ಏನ್ ಮಾಡ್ದೆ, ಸ್ವಲ್ಪ ಯೋಚನೆ ಮಾಡ್ದೆ, ಕೈ ನಡಗ ಬಂತು, ಎಲ್ಲ ಬಂತಲ್ವಾ. ಈಗ ಏನ್ ಮಾಡ್ದೆ ನೀನು, ಇಮಿಡಿಯೇಟ್ ಸ್ವಲ್ಪ ನೋಡ್ದೆ ಆ ಕಡೆ ಈ ಕಡೆ, ಯಾರು ಇಲ್ಲ ಅಂದಾಗ ಒಳಗಡೆ ಇಟ್ಕೊಂಡ್ಬಿಟ್ಟೆ. ನಂತರ ಮತ್ತೆ ನೆಕ್ಸ್ಟ್ ಡೇ ಅದಕ್ಕಿಂತ ಬ್ಯೂಟಿಫುಲ್ ಆಗಿದೆ ಹೂವು. ಅವಾಗ ಏನ್ ಮಾಡ್ತೀಯ, ಆ ಕಡೆ ಕಣ್ಣು ಹಾಯಿಸಿದೆ, ಯಾರು ಇಲ್ಲ, ಇಟ್ಕೊಂಡೆ, ಆರಾಮಾಗಿದ್ದೆ. ಯಾರಾದ್ರೂ ಬಂದು ಕೇಳಿದ್ರೆ ಓಕೆ ಗುಡ್ ಅಂತ ಹೇಳ್ತೀಯ, ಯಾವ ಭಯನೂ ಇಲ್ಲ. 4ನೇ ಸಾರೆ ಇದ್ರೂ ಸಹ, ಯಾರಾದ್ರೂ ಇದ್ರೂ ಸಹ ಅವರನ್ನ ಅಲ್ಲಿ ನೋಡಿ ಅಂತ ಹೇಳಿ ನೀನು ಒಳಗಡೆ ಹಾಕೊಂಡ್ಬಿಡ್ತೀಯ. ಅದು ಏನಾಯ್ತು ಅಂದ್ರೆ, ಸ್ವಭಾವ ಮೊದಲು ಸಾರಿ ಮಾಡುವಾಗ ಸ್ವಭಾವ ನಿನ್ನದಿರ್ಲಿಲ್ಲ. ನಮ್ಮ ಸ್ವಭಾವಗಳನ್ನ ನಾವು ಹೇಗ್ ಮಾಡ್ಕೊಂತೀವಿ ಅಂತ. ತಕ್ಷಣ ಅದು ಸ್ವಭಾವ ಆಗಲ್ಲ, ನಿಧಾನವಾಗಿ ಏನಾಗ್ತಾ ಹೋಗ್ತದೆ, ಕೆಟ್ಟ ಸ್ವಭಾವಗಳಾಗ್ಲಿ ಒಳ್ಳೆ ಸ್ವಭಾವಗಳಾಗ್ಲಿ ಅದ್ ನಮ್ಗೆ ತಪ್ಪ ಅನ್ಸೋಕ್ ಶುರು ಆಗಲ್ಲ. ಅದು ನಿನ್ಗೆ ಫಸ್ಟ್ ಟೈಮ್ ಹೂವನ್ನ ತಗೊಂಡಾಗ, ನಿಂಗೆ ಒಬ್ರು ಯಾರಾದ್ರೂ ಮಾರ್ಗದರ್ಶಕರಿದ್ದಾಗ, ಓ ಆ ತರ ತಗೋಬಾರ್ದು ಅಂದಾಗ ತಕ್ಷಣ ಅದನ್ನ ಚೇಂಜ್ ಮಾಡ್ಕೋಬಹುದು. ನೀನು ಒಂದು ಸಾರೆ ತಗೊಂಡಾಗ ಆ ಸ್ವಭಾವ ಚೇಂಜ್ ಮಾಡೋದು ಈಜಿ. ನೀನ್ ಅದನ್ನ ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದೀಯಾ, ಅದು ಸ್ವಭಾವ ಆಗಿ ಹೋಗ್ಬಿಡ್ತು, ಅದನ್ನ ತೆಗಿಯೋದೇನಾಯ್ತು ಈಗ ಕಷ್ಟ ಆಗುತ್ತೆ ಅಲ್ವಾ. ಫಸ್ಟ್ನೇ ಸಾರೆ ಕಳ್ತನ ಮಾಡಿದಾಗ ನೀರಿನಲ್ಲಿ ಗೆರೆ ಎಳೆದ ಹಾಗೆ ಸ್ವಭಾವ. ಈಗ ನೀರಿನಲ್ಲಿ ಒಂದು ಗೆರೆ ಎಳೆ ಇರುತ್ತಾ, ತಕ್ಷಣ ಹೋಗ್ಬಿಡುತ್ತೆ ಅಲ್ವಾ. ಅದನ್ನೇ ತಪ್ಪನ್ನ ನೀನು 2ನೇ ಸಾರಿ ಮಾಡಿದಾಗ ಉಸುಗಿರುತ್ತೆ. ಅದರಲ್ಲಿ ನಾವು ಗೆರೆ ಎಳೆದ್ರೆ ಏನಾಗುತ್ತೆ, ಸ್ವಲ್ಪ ಹೊತ್ತಾದ್ಮೇಲೆ ಹೋಗ್ಬಿಡುತ್ತೆ ಅಲ್ವಾ. ಅದೇ ನೀನು
ಮೂರನೇ ಸರಿ ತಪ್ಪು ಮಾಡಿದಾಗ ಕಬ್ಬಣದಲ್ಲಿ ನಾವು ಗೆರೆ ಎಳೆದ್ರೆ ಅದು ಹೋಗೋದು ಕಷ್ಟ ಆಗುತ್ತೆ ಅಲ್ವಾ, ಮತ್ತೆ ಅದನ್ನು ಕರಗಿಸ್ಬೇಕಾಗುತ್ತೆ. ಅದೇ ನೀನ್ 4ನೇ ಸಾರಿ ಅದೇ ತಪ್ಪನ್ನ ಮಾಡಿದೀಯಾ ಅಂತಂದ್ರೆ ಕಲ್ನಲ್ಲಿ ನಾವು ಕೆತ್ತಿದ ಹಾಗೆ ಹೋಗೋದೇ ಇಲ್ಲ. ಹಾಗಾಗಿ ಕಲ್ನಲ್ಲಿ ಕೆಲವರು ಕೆತ್ಕೊಂಡ್ಬಿಟ್ಟಿದ್ದಾರೆ ಸ್ವಭಾವಗಳನ್ನ. ಅವುಗಳು ಹೋಗಬೇಕು ಅಂತಂದ್ರೆ ಮತ್ತೆ ರಾಜಯೋಗದ ಅಭ್ಯಾಸದಲ್ಲಿ ಬರಬೇಕು. ಅವರನ್ನ ಅವರು ರಿಯಲೈಸೇಷನ್ ಮಾಡ್ಕೋಬೇಕು. ನಾನು ಮಾಡ್ಕೊಂಡಿರೋ ಸ್ವಭಾವ ಏನಿದೆ ರಾಂಗ್ ಇದೆ, ನಾನು ಇದನ್ನ ತೆಗೆದುಹಾಕಬೇಕು. ಮನಸ್ಸು ಹೋಗುತ್ತೆ, ಮನಸ್ಸಿನ ಜೊತೆ ಕೈಯೂ ಹೋಗುತ್ತೆ, ಹೂವನ್ನ ಮುಟ್ಟುತ್ತೆ. ಆಗ ಮತ್ತೆ ನಿನ್ನ ಸಬ್ ಕಾನ್ಸಿಯಸ್ ಮೈಂಡ್ ಈ ಸ್ವಭಾವ ನೀನು ಚೇಂಜ್ ಮಾಡ್ಕೋಬೇಕಂತಿದೀಯಾ? ಆಗ ಮತ್ತೆ ಇನ್ನೊಂದು ಕೈ ಆ ಕೈಯನ್ನ ಹೀಗೆ ತರೆಯುತ್ತೆ. ಬೇಡ, ಅದು ಅತಿ ಸುಂದರವಾಗಿರ್ಬೋದು, ಈಗ ಬೇಡ. ಇದು ಈ ಸ್ವಭಾವ ಮತ್ತೆ ಏನಾಗಬೇಕು, ಅಂದ್ರೇನು, ಬಾರಿ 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 ನಾನಿದನ್ನು ಮಾಡಬಾರ್ದು, ನಾನಿದನ್ನು ಹೇಗೆ ಮಾಡಿ ಮಾಡಿ ಅಭ್ಯಾಸ ಆಗಿದೆ, ಇದನ್ನು ಮಾಡಬಾರ್ದು ಅನ್ನುವಂಥ ಅಭ್ಯಾಸ ಆಗಬೇಕು. ಆಗ ಸ್ವಭಾವಗಳು ಪರಿವರ್ತನೆ ಆಗುತ್ತೆ. ಒಂದು ಹೂವಿಂದ ಎಕ್ಸಾಂಪಲ್ ಕೊಟ್ಟು ಸ್ವಭಾವ ಹೇಗೆ ಗಟ್ಟಿ ಆಗುತ್ತೆ ಅಂತ ಹೇಳ್ತಾ ಇದ್ರಿ. ಆ ಸ್ವಭಾವ ಬಿಡುವಾಗ ಮನಸ್ಸಿನಲ್ಲಿ ಗೊಂದಲ ಶುರು ಆಗುತ್ತೆ. ನಾನು ಅನ್ಕೊಳ್ತೀನಿ ಸಬ್ಕಾನ್ಷಿಯಸ್ ಮೈಂಡ್ ಅಂದರೆ ನಾನು ಅನ್ಕೊಳ್ಳೋ ಪ್ರಕಾರ 2 ಮನಸ್ಸಿರುತ್ತೆ, ಅದು ಶುರು ಆಗುತ್ತೆ ಅದರಲ್ಲಿ. ಅಥವಾ ಮನಸ್ಸು ಬುದ್ಧಿಗೆ ಹೇಳ್ಬೋದು ಅದು ತಪ್ಪು ಅಂಥೇಳಿ. ಆದರೂ ಎಲ್ಲರೂ ಮಾಡ್ತಾರಲ್ಲ, ನಾನು ಕಿತ್ಕೊಳ್ಳೋದೇನು ತಪ್ಪು, ಏನು ಒಂದು ಹೂವೆಲ್ಲ, ನಾನೇನು ಪೂರ್ತಿ ಎಲ್ಲ ಇಡೀ ಗಿಡಾನೇ ತೊಗೊಂಡು ಹೋಗ್ತಾ ಇಲ್ಲ, ಆ ಥರ ಒಂದು ಗೊಂದಲ ಶುರು ಆಗುತ್ತೆ. ಅದನ್ನು ಓವರ್ಕಮ್ ಮಾಡೋದು ಇನ್ನೂ ಡಿಫಿಕಲ್ಟ್ ಅಂತ ಏನೋ ಅನಿಸುತ್ತೆ ನನಗೆ. ಅದೇ ಮೊದಲು ನಿನ್ನ ಸ್ವಭಾವ ಆ ಥರ ಮಾಡ್ಕೊಳ್ಳುವಾಗಲೇ ನಿನಗೆ ಡಿಫಿಕಲ್ಟ್ ಆಯಿತು. ಯಾರಾದರೂ ಮಾಡಲಿ ನಾನು ಮಾಡಬಾರ್ದು ಅನ್ನೋದು ನಿನ್ನ ಮನಸ್ಸಿನಲ್ಲಿ ಇತ್ತು. ಮೊದಲು ನೀನು ಅದನ್ನ ಆ ಸ್ವಭಾವದಲ್ಲಿ ಬರುವಾಗ ನಿನಗದು ಡಿಫಿಕಲ್ಟೇ ಆಯ್ತು, ನಂತರ ಅದು ಈಸಿ ಆಯ್ತು. ಹಾಗೇನೆ ಈ ಸ್ವಭಾವಗಳ ಪರಿವರ್ತನೆ ಆಗುವಾಗ ಮೊದಲು ಡಿಫಿಕಲ್ಟ್, ಆಮೇಲೆ ಪರಿವರ್ತನೆ ಆದಮೇಲೆ ಅದು ಈಸಿ ಆಗುತ್ತೆ. ಎಷ್ಟೊತ್ತು ನಮ್ಮ ಜೊತೆ ನಮ್ಮ ಸ್ಟುಡಿಯೋಗೆ ಬಂದು ತುಂಬ ಚೆನ್ನಾಗಿರೋ ವಿಚಾರಗಳನ್ನ ತಿಳಿಸ್ಕೊಟ್ರೆ, ಸ್ವಭಾವದ ಪರಿವರ್ತನೆ ಹೇಗೆ ಮಾಡ್ಕೋಬೇಕು ಅಂತ ಹೇಳಿ ತಿಳಿಸ್ಕೊಟ್ರೆ, ತಮಗೆ ತುಂಬ ಧನ್ಯವಾದಗಳು. ಓಂ ಶಾಂತಿ. ನೋಡಿದ್ರಲ್ಲ ವೀಕ್ಷಕರೇ, ಎಷ್ಟೊತ್ತು ನಾವು ಸ್ವಭಾವದ ಬಗ್ಗೆ ಚರ್ಚೆ ಮಾಡಿದೆವು. ಕೆಟ್ಟ ಸ್ವಭಾವ ಸಂಸ್ಕಾರಗಳನ್ನು ಪರಿವರ್ತನೆ ಮಾಡ್ಕೊಳ್ಬೇಕಾದ್ರೆ ಮೊದಲು ನಾವು ಸ್ವೀಕಾರ ಮಾಡ್ಕೋಬೇಕು, ಇದು ನನ್ನ ಸ್ವಭಾವ ಕೆಟ್ಟದ್ದು. ಆಮೇಲೆ ಅದ್ರ ಮೇಲೆ ನಾವು ವರ್ಕೌಟ್ ಮಾಡಬೇಕು. ಒಳ್ಳೆಯ ಸ್ವಭಾವಗಳನ್ನು ಬೆಳೆಸ್ಕೊಳ್ಳೋಣ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿ ಆಗ್ತೇನೆ. ಅಲ್ಲಿವರೆಗೂ ನಮಸ್ಕಾರ.